ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಯು ಜಾರಿಯಲ್ಲಿದ್ದು, ಶಾಲೆಗಳ ನಿರ್ವಹಣೆಗೆ ಶಿಕ್ಷಕರ ಕೊರತೆಯಾಗದಂತೆ ನಿಗಾ ವಹಿಸಲಾಗಿದೆ. ಮಕ್ಕಳ ಭವಿಷ್ಯಕ್ಕೆ ತೊಂದರೆಯಾಗದಂತೆ ಈ ಹಿಂದೆ ಇದ್ದ ಪಠ್ಯವನ್ನೇ ಬೋಧಿಸುವ ನಿರ್ಧಾರ ಮಾಡಲಾಗಿದೆ ಎಂದು ಹೇಳಿದರು. ಅರಣ್ಯ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲೆಯ ಶಾಲೆಗಳಲ್ಲಿ ವನ ಮಹೋತ್ಸವ ಕಾರ್ಯಕ್ರಮದಡಿ 50,000 ಸಸಿಗಳನ್ನು ನೆಡಲಾಗುವುದು ಎಂದ ಅವರು, ಶಾಲಾ ಮಕ್ಕಳಿಗೆ ವಾರಕ್ಕೆ 2 ಬಾರಿ ಮೊಟ್ಟೆ, ಪೌಷ್ಟಿಕ ಚಿಕ್ಕಿ ಹಾಗೂ ಬಾಳೆಹಣ್ಣು ನೀಡಲು ತೀರ್ಮಾನಿಸಲಾಗಿದೆ ಎಂದು ವಿವರಿಸಿದರು. ಒಂದರಿಂದ 10ನೇ ಕ್ಲಾಸ್ವರೆಗೂ ವಾರಕ್ಕೆ 2 ಸರಿ ಮೊಟ್ಟೆ ಚಿಕ್ಕಿ ಇಲ್ಲಾಂದ್ರೆ ಚಿಕಿತ್ಸೆ ಇಲ್ಲಾಂದ್ರೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದನ್ನ UKG ಕೂಡ ಮುಂಚೆ ಶುರು ಮಾಡಿದ್ವಿ. ಈ ವರ್ಷ ಸ್ವಲ್ಪ ಬಜೆಟ್ ಅಲೋಕೇಶನ್ ಮಾಡಿ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಈಗ ಮುಂದಿನ ದಿನದಲ್ಲಿ UKG ಅವರು ನಾವು ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಲಿಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತೆ ನನ್ನಲ್ಲಿ ಬಹಳ ಇನ್ನೊಂದು ಶಿಕ್ಷಕರ ಕೊರತೆ ತುಂಬಾ 50,000 ಮೇಲಿದೆ. ಅತಿ ಶಿಕ್ಷಕರನ್ನ 33,000 ತಗೊಂಡಿದೆ. ಅದೂ ಕೂಡ ನಮಗೆ ಶಿಕ್ಷಕರ ಕೊರತೆ ಇರೋದ್ರಿಂದ ಆದಷ್ಟು ಬೇಗ ಅದು ಸ್ವಲ್ಪ ಕಾನೂನಿನ ತೊಡಗುತ್ತಿದೆ. ಅದು ಕೋರ್ಟಲ್ಲಿದೆ. ನಾನು ಹೆಚ್ಚು ಅದು ವಿಶ್ಲೇಷಣೆ ಮಾಡೋಕೆ ಹೋಗುದಿಲ್ಲ. ಸುಮಾರು 13,500 ಟೀಚರ್ಸ್ನ ಆದಷ್ಟು ಬೇಗ ಅದನ್ನು ಫಿಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಪರ್ಮನೆಂಟ್ ಆಗಿ ಟೀಚರ್ಸ್ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಯು ಜಾರಿಯಲ್ಲಿದ್ದು, ಶಾಲೆಗಳ ನಿರ್ವಹಣೆಗೆ ಶಿಕ್ಷಕರ ಕೊರತೆಯಾಗದಂತೆ ನಿಗಾ ವಹಿಸಲಾಗಿದೆ. ಮಕ್ಕಳ ಭವಿಷ್ಯಕ್ಕೆ ತೊಂದರೆಯಾಗದಂತೆ ಈ ಹಿಂದೆ ಇದ್ದ ಪಠ್ಯವನ್ನೇ ಬೋಧಿಸುವ ನಿರ್ಧಾರ ಮಾಡಲಾಗಿದೆ ಎಂದು ಹೇಳಿದರು. ಅರಣ್ಯ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲೆಯ ಶಾಲೆಗಳಲ್ಲಿ ವನ ಮಹೋತ್ಸವ ಕಾರ್ಯಕ್ರಮದಡಿ 50,000 ಸಸಿಗಳನ್ನು ನೆಡಲಾಗುವುದು ಎಂದ ಅವರು, ಶಾಲಾ ಮಕ್ಕಳಿಗೆ ವಾರಕ್ಕೆ 2 ಬಾರಿ ಮೊಟ್ಟೆ, ಪೌಷ್ಟಿಕ ಚಿಕ್ಕಿ ಹಾಗೂ ಬಾಳೆಹಣ್ಣು ನೀಡಲು ತೀರ್ಮಾನಿಸಲಾಗಿದೆ ಎಂದು ವಿವರಿಸಿದರು. ಒಂದರಿಂದ 10ನೇ ಕ್ಲಾಸ್ವರೆಗೂ ವಾರಕ್ಕೆ 2 ಸರಿ ಮೊಟ್ಟೆ ಚಿಕ್ಕಿ ಇಲ್ಲಾಂದ್ರೆ ಚಿಕಿತ್ಸೆ ಇಲ್ಲಾಂದ್ರೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದನ್ನ UKG ಕೂಡ ಮುಂಚೆ ಶುರು ಮಾಡಿದ್ವಿ. ಈ ವರ್ಷ ಸ್ವಲ್ಪ ಬಜೆಟ್ ಅಲೋಕೇಶನ್ ಮಾಡಿ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಈಗ ಮುಂದಿನ ದಿನದಲ್ಲಿ UKG ಅವರು ನಾವು ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಲಿಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತೆ ನನ್ನಲ್ಲಿ ಬಹಳ ಇನ್ನೊಂದು ಶಿಕ್ಷಕರ ಕೊರತೆ ತುಂಬಾ 50,000 ಮೇಲಿದೆ. ಅತಿ ಶಿಕ್ಷಕರನ್ನ 33,000 ತಗೊಂಡಿದೆ. ಅದೂ ಕೂಡ ನಮಗೆ ಶಿಕ್ಷಕರ ಕೊರತೆ ಇರೋದ್ರಿಂದ ಆದಷ್ಟು ಬೇಗ ಅದು ಸ್ವಲ್ಪ ಕಾನೂನಿನ ತೊಡಗುತ್ತಿದೆ. ಅದು ಕೋರ್ಟಲ್ಲಿದೆ. ನಾನು ಹೆಚ್ಚು ಅದು ವಿಶ್ಲೇಷಣೆ ಮಾಡೋಕೆ ಹೋಗುದಿಲ್ಲ. ಸುಮಾರು 13,500 ಟೀಚರ್ಸ್ನ ಆದಷ್ಟು ಬೇಗ ಅದನ್ನು ಫಿಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಪರ್ಮನೆಂಟ್ ಆಗಿ ಟೀಚರ್ಸ್.